ಹಚ್ಚಿದು ಒಪ್ಪು ದಾರಿಯ ಬಿಟ್ಟು ಈ ತಪ್ಪು ದಾರಿ ಹಿಡಿದು ಈ ಕುಸಿ ಪದಾರ್ಥವ ನಂಬಿ ಪ್ರಾಣ ಕೊಡುವುದೇ ಈ ಚಿತ್ರಪಟದಲ್ಲಿ ಹೌದುಕೊಂಡಿರುವಳೇ ಆ ಛಗನ್ ಮಾತೆ. ಕಂಬಗಳಿಗೆ ಬರಲಿಲ್ಲವೇ ಪ್ರಹ್ಲಾದನ ದೇವರು, ನೆಲದೊಡಲಿಂದ ಉದ್ಭವಿಸಲಿಲ್ಲವೇ ವೀರಭದ್ರ ದೇವರು. ನನ್ನ ಬಾಲಿಗೆ ದೇವರು ಕಲ್ಲಿನಾಥ, ಅಂಬರದ ಐಶ್ವರ್ಯವಿತ್ತು, ಸಾರ್ವಭೌಮತದ ಸಿಂಹಾಸನವೂ ಇತ್ತು. ಭಾನುಮತಿ, ಅವೆಲ್ಲವೂ ನನ್ನನ್ನು ಇನ್ನು ಬಿಟ್ಟು ಹೋಗಿಲ್ಲ, ಮುಂದಾದರೂ ಬಿಟ್ಟು ಹೋಗಲಾರವು. ಆದರೆ ನೀನು ನನ್ನ ಮಾವನವರ ಮಾತಿನಂತೆ ಇನ್ನು ನಿಮ್ಮ ಮಾವನವರ ಹಂಬಲವೇ ನಿಮ್ಮ ಎದೆಯಾಳದಲ್ಲಿ. ಪರಿಣಾಮ ನೋಡಿಕೊಂಡಾದರೂ ಬಗೆಯ ಬದಲಿಸಿಕೊಳ್ಳಬೇಕಲ್ಲ. ನಮ್ಮ ಮಾವನವರ ಎದೆಯಾಳ ನಿರ್ಮಲ, ಮಾವನವರ ಎದೆಯ ಪರದೆಗಳು ತುಂಬಿಕೊಂಡಿದೆ ಈ ರಾಜಕಾರಣದ ಗೊಂದಲ. ನಿಮ್ಮ ಮಾವನವರ ರಾಜಕಾರಣದ ಸಂಚು ಕೌರವರ ಬಾಳನ್ನು ಕೊಕ್ಕೋರಣ ಹತ್ತಿನ ಚುಂಚು, ಅಕ್ಕನ ಮಕ್ಕಳ ಬಾಳನ್ನೇ ಪಾಲಗೈದ ನಿಮ್ಮ ಮಾವ ಶಕುನಿ ಪ್ರತಿ ಕಂಸ. ನಿಂದಿಸಬೇಡ ನನ್ನ ಮಾವನನ್ನು. ಅಖಿಲ ಜಗತ್ತೇ ನಿಂದಿಸುವುದು ಶಕುನಿಯನ್ನು ಸೂರ್ಯನಿರುವಲ್ಲಿ ಪರ್ಯಂತರ. ಭಾರತ ಮಾತೆ ಅವಳಿ ಜವಳಿ ಮಕ್ಕಳಂತಿರುವ ಕೌರವ ಪಾಂಡವರೊಳು ಒಡಕು ಹುಟ್ಟಿಸಿ ಹಿಡಿ ಗುಪ್ಪಿ ಮರಿ ದೊಡ್ಡ ಆನೆಯ ಮರಿಯನ್ನೇ ಮುರಿದು ತಿನ್ನುವಂತೆ ಮಾಡಿಟ್ಟ ಮಾವ ಶಕುನಿ ಭಾರತದ ಭವಿತವ್ಯವನ್ನು. ಕೌರವೇಶ ಇನ್ನಾದ್ರೂ ಹಿಂಸೆ ಜಾರಿ ಬೀಳಲಿ ಕತ್ತಿ, ಹಸ್ತಿನ ಅವತಿ ನಿಂತು ನೋಡುತ್ತಿರಲಿ ಜಗವ ಶಾಂತಿಯ ನೆತ್ತಿಯ ಹತ್ತಿ. ಓ ಸ್ವಪ್ನ ಮುದ್ರಿತ ಪ್ರಾಣಿ, ನನಗೊಗ್ಗದ ವಿಚಾರ ನನ್ನೆದೆಗೆ ಸಗದೆ ಕಟ್ಟಿಗೆ ಸಾಧಾರ. ಪತಿಗೆ ಒಗ್ಗದ ಕಲ್ಪನೆಗಳು ಮೇಲುಕಾಡಿಸುವುದು ಸತಿಗೆ ತರವಲ್ಲ. ಓ ಗೃಹ ದೇವತೆ, ಇಂತಹ ಕಲ್ಪನೆಯು ಹೊಲುಗಿನಿಂದ ಕೊರೆಯಬೇಡಲ್ಲದೆಯ? ಮತ್ತೆ ಸೆಪಿಸಬೇಡ ಮಾವ ಶಕುನಿಯ. ಎಂದೆನ್ನ ಮಾವನು ನನ್ನ ಪಾಲಿನ ದೇವನಾಗಿರುವನು, ಅದನ್ನೇ ನಿನಗೆ ತಿಳಿಸಲಿಕ್ಕೆ ಬಂದೆ. ಕೇಳು ಕರಿಪುರದ ಅರಸಿಯೇ ಕೇಳು, ಕಾಲ ಗರ್ಭದೊಳು ಒಕ್ಕು ನಿಂತು ನೋಡವಲ್ಲ ಆ ಸಂಜಯ ದೇವನು. ಸಹಜವಾಗಿ ಸಾರಿದನು ಧೃತರಾಷ್ಟ್ರ ತ್ವರೆಯ ಮುಂದೆ. ಏನೆಂದು ಸಾರಿದನು ಸಂಜಯ ದೇವನು? ನನ್ನ ಭಾನುಮತಿ, ನನ್ನ ಸಾವಿನ ಬಗ್ಗೆ. ನಿಮ್ಮ ಸಾವಿನ ಬಗ್ಗೆ ಏನದು ಸ್ವಾಮಿ? ಕೇಳೆ ನರಸಿಯೇ, ಈ ಭಾರತದ 18ನೆಯ ದಿನ ಬೆಳಗ್ಗೆ ಮೃತ್ಯುವಿನ ದಿನ. ಆದರೆ ಅಂದಿನ ಸಾವನ್ನು ತಪ್ಪಿಸಿಕೊಳ್ಳಲಿಕ್ಕೆ ಹಂಚಿಕೆಯೇ ಹೇಳಿದನು ಸಂಜೆಯ ದೇವನು. ಮಾವನವರ ಮಾತಿನ ಚಮತ್ಕಾರದಲ್ಲಿ ಸಿಕ್ಕು. ಅದಾವ ಹಂಚಿಕೆ? 18ನೆಯ ದಿನದ ಬೆಳಗಿನಿಂದಲೂ ಮರುದಿನ ಉದಯ ಬೆಳಕು ತರುವ ತನಕ ನಾನು ವೈಶಂಪಾಯನ ಸರೋವರದಲ್ಲಿ ಮುಳುಗಿರಬೇಕು. ಭಾನುಮತಿ, 19ನೆಯ ದಿನದ ಸೂರ್ಯೋದಯದೊಡನೆ ಈ ನಿನ್ನ ಗಂಡನು ಉತ್ತಂಡ ಆಯುಷ್ಯವಂತನು. ಇಲ್ಲ ಸಹಾಯವಿಲ್ಲದೆ ಸಾಧ್ಯವಿಲ್ಲ ನಮಗೆ. ಸ್ವಾಮಿ, ಸತಿಯ ಸಹಾಯ ಪತಿಗೆ ಸತತವಾಗಿ ಹೇಳಿ, ನನ್ನಿಂದ ಯಾವ ಸಹಾಯ ಬೇಕು? ಕೇಳು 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 ಕರಿಪುರದ
ಅರಸಿಯೇ ಕೇಳು, ಪಾನ ಮಂಚದ ಮೇಲೆ ಮಲಗಿರುವ ಭೀಷ್ಮರನ್ನು ಕಂಡು ಕೇಳಿ ತರಬೇಕು ಅವರ ಕೊರಳಲ್ಲಿರುವ ಜಲಸ್ತಂಭ ರಕ್ತವನ್ನು. ಆ ಜಲಸ್ತಂಭ ರಕ್ತವನ್ನು ಅವರ ತಾಯಿ ಗಂಗಾದೇವಿ ಕಟ್ಟಿರುವರು ಅವರ ಕೊರಳಿಗೆ. ಆ ಜಲಸ್ತಂಭ ಕಟ್ಟಿಕೊಂಡ ಮನುಷ್ಯನು ನೀರೊಳಗೆ ಮುಳುಗಿರಬಹುದು 3 ದಿನಗಳವರೆಗೂ. ಭಾನುಮತಿ, ಆ ರಕ್ತ ನಿನ್ನ ಕೈಗೆ ಬಂದುತ್ತಾದರೆ ಈ ನಿನ್ನ ರಮಣನು ಮರಣ ಮರಣ ಮೀರಿದ ಮೃತ್ಯುಂಜಯನಾಗುವೆನು. ಅವನು ಮರಣ ಮೀರಿದ ಮೃತ್ಯುಂಜಯನಾಗುವೆನು. ಪ್ರಾಣದರ್ಶನ ಪ್ರಾಣವನ್ನು ರಕ್ಷಿಸುವಂತಹ ರಕ್ತವನ್ನು ನಿಮ್ಮ ಕೈಯೊಳಗೆ ತಂದಿರಿಸುವೆ, ನನ್ನ ಪ್ರಾಣ ಪಕ್ಷೇನಾದರೂ ತೆತ್ತು. ಚೆನ್ನಾಗಿ ಅಭಿನಯಿಸಿದನಲ್ಲವೇ, ಇದರೊಳಗೆ ಏನಾದರೂ ತಪ್ಪಿದೆನೆ? ಎಳ್ಳಿನಷ್ಟಾದರೂ ತಪ್ಪಲಿಲ್ಲ ಧೃತರಾಷ್ಟ್ರತನಯ. ನಟನೆಂದರೆ ನೀನೇ ನಟ, ನಟ ಸಾರ್ವಭೌಮ. ಈ ನಿನ್ನ ದಿಗ್ದರ್ಶಕನಿಗೂ ದಂಗುಪಡಿಸಿದೆ ನಿನ್ನ ಅಭಿನಯ ಚಾತುರ್ಯದಲ್ಲಿ. ಭೀಷ್ಮನನ್ನು ಕಂಡು ಕೇಳುವಳು ಭಾನುಮತಿ, ಬಿಚ್ಚಿ ಕೊಡುವನು ಜಲಸ್ತಂಭ ರಕ್ತವನ್ನು ಆ ಸುಮತಿ. ಆಗ ನೀನು ಮರಣವನ್ನೇ ಮೀರಿದ ಮೃತ್ಯುಂಜಯನಾಗುವೆ. ನಾನು ಇನ್ನು ಮೇಲೆ ಮಾಮ ಮರಣ ಮೀರಿದ ಮೃತ್ಯುಂಜಯನೇ. ಎಳ್ಳಿನಷ್ಟಾದರೂ ತಪ್ಪಿಲ್ಲ ಈ ಮಾತಿನಲ್ಲಿ, ಮುಂದಾಗ ಬರುವೆ. ನಾನು ಮರಣ ಮೀರಿದ ಮೃತ್ಯುಂಜಯ, ನಾನಿನ್ನು ಮೇಲೆ ಮರಣ ಮೀರಿದ ಮೃತ್ಯುಂಜಯ. ಮರಣ ಮೀರಿದ ಮೃತ್ಯುಂಜಯ. ನೀನು ಮರಣ ಮೀರಿದ ಮೃತ್ಯುಂಜಯ, ನಿನ್ನ ಮರಣಕ್ಕೆ ನೀನೇ ಮೃತ್ಯುಂಜಯ. ಹೋಗು ಹೋಗು ಮಹಾಮೂರ್ಖನೇ ಹೋಗು. ನಾ ಹೊತ್ತಿಸಿದ ಕುರುಕ್ಷೇತ್ರ ರಣಕುಂಡದಲ್ಲಿ ಕಡೆಯ ಬಲಿಯಾಗಲೆಂದುಳಿದ ಕಡೆಯ ನರಗುರಿ ನೀನು. ನಿನ್ನ ಮರಣಕ್ಕೆ ಸಾಕ್ಷಿಯಾಗಲಿರುವುದು ಆ ನೆಲ ಮತ್ತು ವೈಶಂಪಾಯನ ಸರಸಿಯ ಜಲ. ಎಲ್ಲವೋ ಈ ಎಲ್ಲವೋ ನನ್ನ ಕೈ ತಳದ ಕೊಡುವೆ ಎಂದು ನಿಮ್ಮಪ್ಪನ ಮನೆಯಲ್ಲಿ ಕಾಲಿಟ್ಟೆನು. ಅಂದೇ ಮಾರಿ ಹೊಕ್ಕ ಮನೆಯಂತಾಯಿತು ನಿನ್ನ ಮನೆ. ಮಸಣವಾಗಿರುವ ನನ್ನೆದೆಯಲ್ಲಿ ಮೋಹ ಮಮತೆಗಳನ್ನೆಲ್ಲ ಭಸ್ಮ ಮಾಡಿದನೆ, ಬ್ರಹ್ಮ ಕಪಾಲಕ್ಕೆ ರಕ್ತ ಕುಡಿಸಿದನಲ್ಲಿ ಕುರುಕ್ಷೇತ್ರದಲ್ಲಿ. ಲೆಕ್ಕವಿಲ್ಲದಷ್ಟು ನರರ ಶಾಪ ತಾಪಗಳ ಭಾರ ಹೊತ್ತು ಹಿಗ್ಗದಲೆ ಕುಗ್ಗದಲೆ ನುಗ್ಗಿ ನಡೆದೆ ನನ್ನದೇ ಆದ ನನ್ನ ಮಾರ್ಗದಲ್ಲಿ. ಭೇದ ನೀತಿಗೆ ಪಟ್ಟಗಟ್ಟಿ ಕೊಲೆ ಸುಲಿಗೆ ಸ್ತ್ರೀ ಅಪಹರಣಾದಿಗಳ ಬೀಜಗಳು ಬಿತ್ತಿ ಭಾರತೀಯ ಸಂಪದವ ಸುಲಿದಿಟ್ಟೆ ಅಂತ ಕಲಾ
ಅನಿಸುವಂತೆ ಮಾಡಿ. ನಾ ಹೊರ ಹೊಂಟೆ ಪರಲೋಕದ ಯಾತ್ರೆಗೆ, ಕರ್ಮದ ಗಂಟು ಕದಡಿಗತ್ತಿ. ಮಂಗಳ ಮಸ್ತು ಮಾಧವನೇ, ಹೇಗೆ ನಡೆದಿದೆ ನಿನ್ನ ನಾಟಕ ಸರ್ಪಶೇನೆ? ಚೆನ್ನಾಗಿ ಕಳೆಕಟ್ಟಿದೆ ಸರ್ಪಭೂಷಣನೆ. ಏನು ಮಾಯೆ ನಾಟಕ ನಿನ್ನದು? ನಿನಗೂ ಆಶ್ಚರ್ಯವೇ ನೀಲಕಂಠನೆ, ಆ ಮಹಾಮಾಯನ್ನು ಮದುವೆ ಮಾಡಿಕೊಂಡ ಈ ಮಹಾಮಾಯಾವಿಗೂ ಆಶ್ಚರ್ಯವೇ? ಆ ಮಾಯೆ ಆ ನಾರಾಯಣಿ ನಿನ್ನ ಹಕ್ಕ ನಾರಾಯಣನೆ. ನನ್ನ ಅಕ್ಕನ ಕಿವಿಚುಚ್ಚಿದ ನೀನೆಂತಕ್ಕ ಸಾಲಿಗನು? ನಿನ್ನ ಹಕ್ಕನನ್ನು ದಕ್ಕಿಸಿಕೊಳ್ಳಬೇಕಾದರೆ ಎರಡು ಕಣ್ಣುಗಳಿಂದ ಆಗದೆಂದು ಮೂರನೆಯ ಕಣ್ಣನೆಂದು ಹಣೆಯಲ್ಲಿ ಹೊತ್ತುಕೊಂಡು ಮುಕ್ಕಣ್ಣನೆಂದು ಕರೆಯಿಸಿಕೊಳ್ಳಬೇಕಾಯಿತು. ಹಾ ಇರಲಿ ಹರಿಯೇ, ಆ ಶಿಬಿರವನ್ನು ಬಿಟ್ಟು ಈ ವೈಶಂಪಾಯನ ಸರಸಿಯ ಬಳಿ ಬಂದುದೇಕೆ? ಅಯ್ಯೋ ಪಾಪ, ಏನಂದು ಅರಿಯದ ಮಹಾತ್ಮನು. ಇರಲಿ, ತಾವು ತಮ್ಮ ತಾಣವನ್ನು ಬಿಟ್ಟು ಬಂದುದೇಕೆ? ಆಹಾ, ತಿಳುವಿಲ್ಲದ ಬಲ್ಲನು. ಓ ಬಲ್ಲನ ಮಾವನೇ, ಗೊತ್ತುಂಟು. ಆದರೆ ಈ ಗೌರಿ ಬಲ್ಲವನಗಂತೂ ಗೊತ್ತಾಗದು ಈ ಬಲ್ಲನಿಗೆ. ಆ ಗೌರಿಯೇ ನನ್ನನ್ನು ಕಳಿಸಿಕೊಟ್ಟಳಿಲ್ಲಿಗೆ. ನಿನ್ನಕ್ಕ ನಾರಾಯಣಿಯಲ್ಲದೆ ಇನ್ನಾರು ಕೆರಳಿಸಬಲ್ಲರು ಸೃಷ್ಟಿಯ ರಸವನ್ನು ನನ್ನ ಕಂಠದಲ್ಲಿ? ಓ ವೃಷ್ಟಿಕುಲ ತಿಲಕನೇ, ಸಾವಿರಾರು ಕಲ್ಪಗಳ ತಪಸ್ಸಿಗೂ ಸಾಧ್ಯವಾಗದ ಸಾಂಖ್ಯವನ್ನು ಸಾಧಿಸಿಯನು ಆ ಅಶ್ವತ್ಥಾಮ ತನ್ನ ಅನಂತ ಜನ್ಮಗಳ ಪುಣ್ಯಬಲದಿಂದ. ಆತನೀಗ ತಪ್ತ ತೇಜ ಪಿಂಡಾಂಡ, ಆ ತಪ್ತ ತೇಜ ಪಿಂಡಾಂಡದಿಂದ ಹೊರಹೊಮ್ಮಿದ ತಪಸ್ಸಿನ ತಪನ ಕಿರಣಗಳು ಕೊರೆದವು ಕೈಲಾಸವು. ಕೈಲಾಸದಲ್ಲಿ ತುಂಬಿಕೊಂಡಿತು ತಪಸ್ಸಿನ ತಪನ ಜ್ವಾಲೆ. ಆದ್ದರಿಂದ ಕಳುಹಿದಳನ್ನನ್ನು ಗಿರಿಜೆ ಅಶ್ವತ್ಥಾಮನಿಗೆ ವರ ಪ್ರದಾನ ಮಾಡಿದ್ದು. ತಡೆ ತಡೆ, ತ್ರಿಶೂಲಧರೇ, ಕೆಡಿಸಿದರು ನನ್ನ ರುದ್ರ ನಾಟಕವನ್ನು. ಓ ನಂದಿ, ಓ ಓ ನಂದಿ ವಾಹನೇ, ದೇವದಾನವರು, ಗಂಧರ್ವ ಕಿಂಪುರುಷರು, ಮತ್ತೆ ಮತ್ತೆ ಮಾನವರು, ಯಾರಿಂದಲೂ ಸೋಲು ಬಾರದಿರಲಿ ಎಂದು ಆ ಅಶ್ವತ್ಥಾಮನಿಗೆ ವರ ಪ್ರದಾನ ಮಾಡಲು. ತಡೆ ತಡೆ, ತ್ರಿಶೂಲದಲ್ಲಿ ಕೆಡಿಸಿದರು ನನ್ನ ರುದ್ರ ನಾಟಕವನ್ನು. ಕೃಷ್ಣ, ಈ ನಿನ್ನ ನಾಟಕದ ಕಥಾ ಸಂವಿಧಾನ ಆಳವಾದದ್ದು. ಒಂಬತ್ತು ರಸಗಳಿಂದ ತುಂಬಿದ ರಸ ಸೃಷ್ಟಿ, ರಸಿಕರಿಗೆ ಸಂತೃಪ್ತಿ. ಈ ನನ್ನ ವರದಿಂದ ಅಶ್ವತ್ಥಾಮನು ಅಜಯನಾದರೂ ಆವ ದಿನದೊಳು ಗರತಿಯ ಕರುಳರೂರಿಗೆ ಕಾರಣನಾಗುವನು ಅಂದೇ ಅವನಿಗೆ ಸೋಲು ಸಿದ್ಧ. ಕೃಷ್ಣ, ನೀನು ರಚಿಸುತ್ತಿರುವ ರಕ್ತರಾತ್ರಿ ನಾಟಕಂ ಸಫಲ. ನಮಸ್ತೆ, ಮಂಗಳ ಮಸ್ತು. ಮಾಯಾ ಭಗವತರ ಸುಯ
ಶಿವಾಯ ಓಂ ನಮ ಶಿವಾಯ Thank you.
ಪ್ರಾಣಿ ನೀವು ಚಿರಂಜೀವಿಯಾಗಿದ್ದರು.